ಮುಂಬೈನಿಂದ ಒಂದು ಟ್ರೈನ್ ಬಂದಿದೆ, ಅದು ಮುಂಬೈನಿಂದ ಗದಗ ಎಕ್ಸ್ಪ್ರೆಸ್ ಅಂತ. ಅಲ್ಲಿ ಅದರ ಆ ಟ್ರೈನಲ್ಲಿ ನಮ್ಮ ಜಿಲ್ಲೆಯ 220 ಜನರಿದ್ದರು. ಅದರಲ್ಲಿ ವಿಜಯಪುರ ತಾಲೂಕದವರು ಸುಮಾರು 95 ಜನ, ಉಳಿದ ತಾಲೂಕದವರು ಆಡ್ಲಿ ಒಂದು 130 ಜನ ಇದ್ದರು. ಅವ್ರನ್ನೆಲ್ಲ ನಾವು ಆ್ಯಸ್ ಪರ್ ದ ಸರ್ಕಾರದ ಆದೇಶದಂತೆ ಇನ್ಸ್ಟಿಟ್ಯೂಷನಲ್ ಕ್ವಾರಂಟೈನ್ ಮಾಡಿದ್ದೀವಿ. ಅಂದರೆ ನಮ್ಮ ಹಾಸ್ಟೆಲ್ಗಳಲ್ಲಿ ಅವ್ರನ್ನ ಹೋಗಿ ಇಟ್ಟಿದ್ದೀವಿ. ಅವ್ರನ್ನ ಆಲ್ರೆಡಿ ಹೆಲ್ತ್ ಚೆಕಪ್ ಮತ್ತು ಎಲ್ಲ ಮಾಡಿದ್ದೀವಿ. ಅವರೆಲ್ಲ ಅಸಿಂಪ್ಟೊಮೆಟಿಕ್ ಇದ್ದಾರೆ ಅಂಥೇಳಿ ನಮಗೆ ಪ್ರಾಥಮಿಕವಾಗಿ ವರದಿ ಕೊಟ್ಟಿದ್ದಾರೆ. ಅವ್ರದ್ದು ಯಾರಾದರೂ ಸಿಂಪ್ಟಮ್ಸ್ ಡೆವಲಪ್ ಮಾಡಿದರೆ ಇಮಿಡಿಯೇಟ್ ಅವರಿಗೆ ಟೆಸ್ಟ್ ಮಾಡುವಂಥದ್ದನ್ನು ನಾವು ಮಾಡ್ತೀವಿ. ಈಗಾಗಲೇ ಸುಮಾರು ಮಹಾರಾಷ್ಟ್ರ ರಿಟರ್ನೀಸಲ್ಲಿ 21,000 ಏನು 800 ಜನ ಇದ್ದರು. ಅದರಲ್ಲಿ ನಾವು 21,000 ಟೆಸ್ಟಿಗೆ ಕಳಿಸಿದ್ದೀವಿ. ಈಗಾಗಲೇ 17,000 ಹೆಚ್ಚು ಬಂದವೆ. ಅದರಲ್ಲಿ ಇನ್ನು 4,770 ರಿಸಲ್ಟ್ ಬಾಕಿ ಇದ್ದಾವೆ. ಒಟ್ಟು 67 ಏನು ಮಹಾರಾಷ್ಟ್ರ ರಿಟರ್ನೀಸ್ ಪಾಸಿಟಿವ್ ಬಂದವೆ. ಅದರಲ್ಲಿ 6 ಆಲ್ರೆಡಿ ಡಿಸ್ಚಾರ್ಜ್ ಆಗಿದ್ದಾರೆ, 61 ಹಾಸ್ಪಿಟಲಲ್ಲಿ ಇದ್ದಾರೆ. ಎಲ್ಲರೂ ಅಸಿಂಪ್ಟೊಮೆಟಿಕ್ ಇದ್ದಾರೆ. ಇಬ್ಬರಿಗೆ ಮಾತ್ರ, ಒಬ್ಬರಿಗೆ ಕ್ಯಾನ್ಸರ್ ಇದೆ, ಇನ್ನೊಬ್ಬರಿಗೆ HIV ಇರೋದರಿಂದ ಅವೆರಡು ಪೇಷಂಟನ್ನು ನಾವು ಐಸೋಲೇಷನ್ ಮಾಡಿ ಸಪ್ರೇಟಾಗಿ ಕೇರ್ ತೊಗೊಳ್ತಾ ಇದ್ದೀವಿ. ಉಳಿದಂತೆ ಇನ್ನೇನು ಬರೋ ಇದ್ದಾವೆ, ಆ ಬರೋದು ರಿಸಲ್ಟ್ಗಾಗಿಯೂ ನಾವು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಇವತ್ತು ನಾಳೆ 2-3 ದಿವಸದಲ್ಲಿ ಎಲ್ಲ ರಿಸಲ್ಟ್ಗಳು ನಾವು ಏನು ಪೆಂಡಿಂಗ್ ಇದ್ದು ಅವೆಲ್ಲ ಕ್ಲಿಯರ್ ಆಗ್ತವೆ. ಆಮೇಲೆ ಜಿಲ್ಲೆಯಾದ್ಯಂತ ಸುಮಾರು 22 ಕಂಟೈನ್ಮೆಂಟ್ ಝೋನನ್ನು ಮಾಡಿದ್ದೀವಿ ನಾವು. ಅದರಲ್ಲಿ ಮಹಾರಾಷ್ಟ್ರ ರಿಟರ್ನೀಸ್ಗಾಗಿಯೇ 16 ಕಂಟೈನ್ಮೆಂಟ್ ಝೋನ್ ಮಾಡಬೇಕಾಯಿತು. ಸರ್ಕಾರ ನಿರ್ದೇಶನ ಇತ್ತು, ಇನ್ಸ್ಟಿಟ್ಯೂಷನಲ್ಲೇ ಇದ್ದಾಗ ಪಾಸಿಟಿವ್ ಬಂದರೆ ಕಂಟೈನ್ಮೆಂಟ್ ಮಾಡೋದು ಅವಶ್ಯಕತೆ ಇಲ್ಲ. ಸಬ್ಸಿಕ್ವೆಂಟ್ ಟು ದ್ಯಾಟ್ ಅವನು ಮನೆಗೆ ಹೋಗಿ 24 ಗಂಟೆ ನಂತರ ಬಂದರೆ, ಅವನ ಮೂಮೆಂಟ್ ನಮಗೆ ಆಗಲಿಲ್ಲ ಅಂದರೆ ಸಬ್ಸಿಕ್ವೆಂಟ್ ಟು ದ್ಯಾಟ್ ನಾವು ಕಂಟೈನ್ಮೆಂಟ್ ಝೋನ್ ಮಾಡಬೇಕು ಅಂತ ನಿರ್ದೇಶನ ಇತ್ತು. ಅದರ ಪ್ರಕಾರ ನಾವು ಕಂಟೈನ್ಮೆಂಟ್ ಝೋನ್ಗಳನ್ನು ನೋಟಿಫಿಕೇಷನ್ ಮಾಡಿದ್ವಿ. ಆದರೆ ಸರ್ಕಾರದ ನಿರ್ದೇಶನ ಇದೆ, ಅಲ್ಲಿ ಇಡೀ ಊರನ್ನೇ ಊರಿಗೆ ಊರೇ ಕಂಟೈನ್ಮೆಂಟ್ ಝೋನ್ ಮಾಡೋದು ಅವಶ್ಯಕತೆ ಇಲ್ಲ. ಆ ಪರ್ಟಿಕ್ಯುಲರ್ ಓಣಿ ಅಥವಾ ಆ ಏರಿಯಾ ಏನು ವೈದ್ಯಕೀಯವಾಗಿ ಯಾವುದು ಸರಿ ಇದೆ ಅಷ್ಟು ಏರಿಯಾ ಮಾಡಿದರೆ ಸಾಕು ಅಂಥೇಳಿ. ಈಗಾಗಲೇ ನಾವು ಹೋಮ್ ಕ್ವಾರಂಟೈನ್ ಏನು ಮಾಡಿದ್ದೀವಿ, ಆ ಹೋಮ್ ಕ್ವಾರಂಟೈನ್ ಮಾಡಿದವರು ಕೆಲವರು ಹೊರಗಡೆ ಬರೋದು, ಮತ್ತೊಂದು 5-10% ಕಂಪ್ಲೇಂಟ್ ಏನಿದೆ ಅದಕ್ಕಾಗಿಯೂ ನಾವು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ನಿರ್ದೇಶನ ನೀಡಿದ್ದಾರೆ. ಅವ್ರ ವಿರುದ್ಧ ವೈಲೇಷನ್ ಯಾರು ಮಾಡ್ತಾರೆ ಅವ್ರ ಅಗೇನ್ಸ್ಟ್ ನಾವು ಕೇಸ್ ಬುಕ್ ಮಾಡೋದು. ಆಮೇಲೆ ರಿಪೀಟೆಡ್ ವೈಲೇಷನ್ ಇದ್ದರೆ ಅವರಿಗೆ ಮತ್ತೆ ಇನ್ಸ್ಟಿಟ್ಯೂಷನಲ್ ಕ್ವಾರಂಟೈನ್ಗೆ ತಂದು ಹಾಕುವಂಥದ್ದು ಮಾಡ್ತೀವಿ. ಮತ್ತು ಈಗ ಜಿಲ್ಲೆಯಾದ್ಯಂತ ಏನು 12 ತಾಲೂಕು ಇದ್ದಾವೆ, ಆ 12 ತಾಲೂಕಕ್ಕೆ ನಾವು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ನಿರ್ದೇಶನದಂತೆ ನೋಡಲ್ ಆಫೀಸರ್ಗಳನ್ನು ಇದಕ್ಕಾಗಿ ಹೋಮ್ ಕ್ವಾರಂಟೈನ್ ಪ್ರಾಪರಾಗಿ ಫಾಲೋ ಮಾಡ್ತಾರೆ ಇಲ್ಲ ಅನ್ನೋದು ನೋಡೋದಕ್ಕಾಗಿಯೇ ನಾವು ಹೊಸದಾಗಿ ಅಪಾಯಿಂಟ್ಮೆಂಟು ಮಾಡ್ತಾ ಇದ್ದೇವೆ ನೋಡಲ್ ಆಫೀಸರ್ಗಳನ್ನು. ಜುಡೇರಿ ಈಗ ಆಪ್ಕೆ ಅಪ್ನೆ ಚಾನಲ್ ಬಿಜಾಪುರ್ ಸಮಯಕ್ಕೆ ಸಾಥ್.